11. ಈ ಆರ್ ಎಂಬುದನ್ನು ಹೆಸರು ಪದಗಳೊಂದಿಗೆ ಬಳಸಲು ಬರುತ್ತಿದ್ದು ಅದು ಆ ಹೆಸರು ಪದ ಗುರುತಿಸುವ ಪಾಂಗನ್ನು ಮುಖ್ಯ ಪರಿಚಯಾಗಿ ಪಡೆದಿರುವ ಮಂದಿಯನ್ನು ಹೆಸರಿಸುತ್ತದೆ. ಕನ್ನಡದಲ್ಲಿ ಈ ಒಟ್ಟಿಗೆ ಸಾಟಿಯಾಗಿ ಗ ಇಗ ಇಲ್ಲವೇ ಗಾರ ಒಟ್ಟನ್ನು ಬಳಸಲು ಬರುತ್ತದೆ. ಆಫೀಸ್ ಮಣಿಹ, ಆಫೀಸರ್ ಮಣಿಹಗಾರ. ರಿಸರ್ಚ್ ಅರಕೆ, ರಿಸರ್ಚರ್ ಅರಕೆಗಾರ. ಆಯಿಲ್ ಮಿಲ್ ಗಾಣ, ಆಯಿಲ್ ಮಿಲ್ಲರ್ ಗಾಣಿಗ. ಗಾರ್ಡನ್ ತೋಟ, ಗಾರ್ಡನರ್ ತೋಟಗಾರ. ಕೆಲವು ಬಳಕೆಗಳಲ್ಲಿ ಈ ಒಟ್ಟು ಮಂದಿಯಲ್ಲದ ಪಾಂಗುಗಳನ್ನು ಗುರುತಿಸುವ ಹೆಸರು ಪದಗಳನ್ನು ಉಂಟು ಮಾಡಬಲ್ಲುದು. ಇಂತಹ ಕಡೆಗಳಲ್ಲಿ ಗ ಇಗ ಇಲ್ಲವೇ ಗಾರ ಒಟ್ಟಿನ ಬದಲು ಕ ಒಟ್ಟನ್ನು ಬಳಸಬಹುದು. 12. HOOD ಒಟ್ಟನ್ನು ಬಳಸಿ ಹೆಸರು ಪದಗಳು ಗುರುತಿಸುವ ಪಾಂಗಿನ ಪರಿಚಯನ್ನು ತಿಳಿಸಬಲ್ಲ ಬೇರೆ ಹೆಸರು ಪದಗಳನ್ನು ಪಡೆಯಲಾಗುತ್ತದೆ. ಇಂತಹ ಇಂಗ್ಲಿಷ್ ಪದಗಳಿಗೆ ಸಾಟಿಯಾಗಬಲ್ಲ ಕನ್ನಡ ಪದಗಳನ್ನು ತನ ಒಟ್ಟನ್ನು ಬಳಸಿ ಪಡೆಯಲು ಬರುತ್ತದೆ. ಮದರ್ ತಾಯಿ, ಮದರ್ಹುಡ್ ತಾಯ್ತನ. ಮ್ಯಾನ್ ಗಂಡಸು, ಮ್ಯಾನ್ಹುಡ್ ಗಂಡಸ್ತನ. ಬಾಯ್ ಹುಡುಗ, ಬಾಯ್ಹುಡ್ ಹುಡುಗತನ. ಮೇಲಿನ 12 ಒಟ್ಟುಗಳು ಮಾತ್ರವಲ್ಲದೆ ANIST ಮತ್ತು ESE ಎಂಬ ಬೇರೆ 3 ಒಟ್ಟುಗಳನ್ನು ಹೆಸರು ಪದಗಳಿಗೆ ಸೇರಿಸಿ ಬೇರೆ ಹೆಸರು ಪದಗಳನ್ನು ಪಡೆಯಲು ಬರುತ್ತದೆ. ಆದರೆ ಈ ಒಟ್ಟುಗಳನ್ನು ಬಳಸಿ ಪಡೆದ ಪದಗಳು ಹೆಸರು ಪದಗಳಾಗಿ ಮಾತ್ರವಲ್ಲದೆ ಹೆಸರು ಪರಿಚಯಗಳಾಗಿಯೂ ಬಳಕೆಯಾಗಬಲ್ಲುವು. 13. AN ಎಂಬುದು ಹೆಸರು ಪದ ಗುರುತಿಸುವ ಪಾಂಗಿಗೆ ಸಂಬಂಧಿಸಿದ ಇಲ್ಲವೇ ಅದರ ಕುರಿತಾಗಿ ಹೆಚ್ಚಿನ ಅರಿವನ್ನು ಪಡೆದ ಮಂದಿಯನ್ನು ಗುರುತಿಸುತ್ತದೆ. ಹಾಗಾಗಿ ಈ ಒಟ್ಟನ್ನು ಬಳಸಿರುವ ಪದಗಳಿಗೆ ಸಾಟಿಯಾಗಿ ಕನ್ನಡದಲ್ಲಿ ಗ ಇಗ ಗಾರ ಇಲ್ಲವೇ ಅರಿಗ ಎಂಬುದನ್ನು ಸೇರಿಸಿರುವ ಹೆಸರು ಪದಗಳನ್ನು ಬಳಸಲು ಬರುತ್ತದೆ. ಮ್ಯೂಸಿಕ್ ಹಾಡಿಕೆ, ಮ್ಯೂಸಿಷಿಯನ್ ಹಾಡುಗಾರ. ಲೈಬ್ರರಿ ಕಡತಮನೆ, ಲೈಬ್ರೇರಿಯನ್ ಕಡತಗಾರ. ಹಿಸ್ಟ್ರಿ ಹಿನ್ನಡವಳಿ, ಹಿಸ್ಟೋರಿಯನ್ ಹಿನ್ನಡವಳಿಯರಿಗ. ಗ್ರಾಮರ್ ಸೊಲ್ಲರಿಮೆ, ಗ್ರಾಮೇರಿಯನ್ ಸೊಲ್ಲರಿಗ. ಲಾಜಿಕ್ ತೀರ್ಮೆ, ಲಾಜಿಷಿಯನ್ ತೀರ್ಮೆಯರಿಗ. 14. IST ಎಂಬ ಒಟ್ಟಿಗೂ ಹೆಚ್ಚು ಕಡಿಮೆ ಇದೇ ಹುರುಳಿದೆ ಮತ್ತು ಇದನ್ನು ಬಳಸಿರುವ ಪದಗಳಿಗೂ ಸಾಟಿಯಾಗಬಲ್ಲ ಕನ್ನಡ ಪದಗಳನ್ನು ಗ ಇಗ ಗಾರ ಇಲ್ಲವೇ ಅರಿಗ ಎಂಬವುಗಳನ್ನು ಬಳಸಿ ಪಡೆಯಲು ಬರುತ್ತದೆ. ಕೆಲವೆಡೆಗಳಲ್ಲಿ ಒಲವಿಗ ಎಂಬ ಪದವನ್ನು ಸೇರಿಸಿ ಪಡೆಯಬೇಕಾಗಿರುವ ಹುರುಳನ್ನು ಪಡೆಯಲು ಬರುತ್ತದೆ. ಕಾರ್ಟೂನ್ ಚಲ್ಲತಿಟ್ಟ, ಕಾರ್ಟೂನಿಸ್ಟ್ ಚಲ್ಲತಿಟ್ಟಗಾರ. ಟೆರರ್ ದಿಗಿಲು, ಟೆರರಿಸ್ಟ್ ದಿಗಿಲುಗಾರ. ಟೂರ್ ಸುತ್ತಾಟ, ಟೂರಿಸ್ಟ್ ಸುತ್ತಾಟಗಾರ. ಬಯಾಲಜಿ ಉಸಿರು ಎರಿಮೆ, ಬಯಾಲಜಿಸ್ಟ್ ಉಸಿರು ಎರಿಗ. ಡಾರ್ವಿನ್, ಡಾರ್ವಿನ್, ಡಾರ್ವಿನಿಸ್ಟ್ ಡಾರ್ವಿನ್ನರಿಗ. ಜಿಯಾಲಜಿ ಮಣ್ಣರಿಮೆ, ಜಿಯಾಲಜಿಸ್ಟ್ ಮಣ್ಣರಿಗ. ನೂಡ್ ಬೆತ್ತಲೆ, ನೂಡಿಸ್ಟ್ ಬೆತ್ತಲೆಯೊಲವಿಗ. ರೇಸ್ ತಳಿ, ರೇಸಿಸ್ಟ್ ತಳಿಯೊಲವಿಗ. 15. ESC ಎಂಬ ಇನ್ನೊಂದು ಒಟ್ಟಿಗೆ 3 ಬಗೆಯ ಹುರುಳುಗಳಿವೆ. 1. ನಾಡು, ಹೊಳಲು ಇಲ್ಲವೇ ಜಾಗವನ್ನು ಹೆಸರಿಸುವ ಪದಗಳ ಬಳಿಕ ಬಳಸಿದಾಗ ಅದು ಅಲ್ಲಿ ನೆಲೆಸಿರುವ ಮಂದಿಯನ್ನು ಇಲ್ಲವೇ ಅವರ ನುಡಿಯನ್ನು ಹೆಸರಿಸಬಲ್ಲುದು. ಇಂತಹ ಪದಗಳಿಗೆ ಸಾಟಿಯಾಗಬಲ್ಲ ಕನ್ನಡ ಪದಗಳನ್ನು ಉಂಟುಮಾಡಲು ಹೆಸರು ಪದಗಳಿಗೆ ಇಗ ಎಂಬ ಒಟ್ಟನ್ನು ಇಲ್ಲವೇ ನುಡಿ ಎಂಬ ಪದವನ್ನು ಸೇರಿಸಲು ಬರುತ್ತದೆ. ವಿಯೆನ್ನಾ, ವಿಯೆನ್ನಾ. ವಿಯೆನ್ನೀಸ್, ವಿಯೆನ್ನಿಗ, ವಿಯೆನ್ನಾ ನುಡಿ. ಭೂಟಾನ್, ಭೂತಾನ್. ಭೂಟನೀಸ್, ಭೂತಾನಿಗ, ಭೂತಾನ್ ನುಡಿ. ಬರ್ಮಾ, ಬರ್ಮಾ. ಬರ್ಮೀಸ್, ಬರ್ಮಿಗ, ಬರ್ಮಾ ನುಡಿ. ಸುಡಾನ್, ಸುಡಾನ್. ಸುಡನೀಸ್, ಸುಡಾನಿಗ, ಸುಡಾನ್ ನುಡಿ. ಮಾಲ್ಟಾ, ಮಾಲ್ಟಾ. ಮಾಲ್ಟೀಸ್, ಮಾಲ್ಟಾನಿಗ, ಮಾಲ್ಟಾ ನುಡಿ. ಚೈನಾ, ಚೀನಾ. ಚೈನೀಸ್, ಚೀನಿಗ, ಚೀನಿ ನುಡಿ. ಈ ಒಟ್ಟಿನ ಇನ್ನೊಂದು ಬಳಕೆಯಲ್ಲಿ ಅದು ಹೆಸರು ಪದ ಗುರುತಿಸುವ ಒಂದು ಗುಂಪಿನ ಒಳನುಡಿಯನ್ನು ತಿಳಿಸುತ್ತದೆ.
ಇಂತಹ ಪದಗಳಿಗೆ ಸಾಟಿಯಾಗುವಂತೆ ಕನ್ನಡದಲ್ಲಿ ತೊಂಡು ಪದವನ್ನು ಸೇರಿಸಿ ಹೇಳಬಹುದು. ಕಂಪ್ಯೂಟರ್ ಎಣ್ಣುಕ, ಕಂಪ್ಯೂಟರೀಸ್ ಎಣ್ಣುಕ ತೊಂಡು. ಎಜುಕೇಷನ್ ಕಲಿಕೆ, ಎಜುಕೇಷನ್ ಈಸ್ ಕಲಿಕೆ ತೊಂಡು. ಗವರ್ಮೆಂಟ್ ಆಡಳಿತ, ಗವರ್ಮೆಂಟೀಸ್ ಆಡಳಿತ ತೊಂಡು. ಜರ್ನಲ್ ಸುದ್ದಿಹಾಳೆ, ಜರ್ನಲೀಸ್ ಸುದ್ದಿಹಾಳೆ ತೊಂಡು. ಲೀಗಲ್ ಕಟ್ಟಲೆಯ, ಲೀಗಲೀಸ್ ಕಟ್ಟಲೆ ತೊಂಡು. ತಿರುಳು ಇಂಗ್ಲಿಷ್ನಲ್ಲಿ ಹೆಸರು ಪದಗಳಿಗೆ ಒಟ್ಟುಗಳನ್ನು ಸೇರಿಸಿ ಹಲವು ಬಗೆಯ ಹೆಚ್ಚಿನ ಹೆಸರು ಪದಗಳನ್ನು ಪಡೆಯಲಾಗಿದೆ. ಈ ಹೆಸರು ಪದಗಳಿಗೆ ಸಾಟಿಯಾಗಬಲ್ಲ ಕನ್ನಡ ಪದಗಳನ್ನು ಹೊಸದಾಗಿ ಉಂಟು ಮಾಡಲು ಅವುಗಳ ಹುರುಳನ್ನವಲಂಬಿಸಿ ಬೇರೆ ಬೇರೆ ಹಮ್ಮುಗೆಗಳನ್ನು ಬಳಸಬೇಕಾಗುತ್ತದೆ. ಇವುಗಳಲ್ಲಿ ತನ, ಕೆ, ಇಕೆ, ಗ, ಇಗ, ತಿ, ಇತ್ತಿ ಎಂಬ ಹಿನ್ನೊಟ್ಟುಗಳು ಪದಗಳ ಮೊದಲು ಸೇರಿಸುವ ಕಿರು, ಕಿತ್ ಪದಬೇರು ಮತ್ತು ಪದಗಳ ಬಳಿಕ ಸೇರಿಸುವ ನಾಡು, ಅಂಗಡಿ, ಮನೆ, ಬಳಕೆ, ಒಲವು, ಆಳ್ವಿಕೆ, ಅರಿಗ ಮೊದಲಾದ ಪದಗಳು ಮುಖ್ಯವಾದವುಗಳು. ಪಳಗಿಕೆ ಕೆಳಗೆ ಕೊಟ್ಟಿರುವ ಇಂಗ್ಲಿಷ್ ಹೆಸರು ಪದಗಳಿಗೆ ಅವುಗಳಲ್ಲಿ ಬಳಕೆಯಾಗಿರುವ ಹಿನ್ನೊಟ್ಟುಗಳು ಕೊಡುವ ಹುರುಳನ್ನವಲಂಬಿಸಿ ಕನ್ನಡದಲ್ಲಿ ಹೊಸ ಪದಗಳನ್ನು ಕಟ್ಟಬಹುದು. ಸರ್ಫ್, ಸರ್ಫ್ಡಮ್. ಅಫಿಷಿಯಲ್, ಅಫಿಷಿಯಲ್ಡಮ್. ಪ್ರಿನ್ಸ್, ಪ್ರಿನ್ಸ್ಡಮ್. ಪ್ರೊಫೆಷನಲ್, ಪ್ರೊಫೆಷನಲಿಸಮ್. ಆಂಟಾಗೋನಿಸ್ಟ್, ಆಂಟಾಗೋನಿಸಮ್. ಆಲ್ಕೋಹಾಲ್, ಆಲ್ಕೋಹಾಲಿಸಮ್. ಮೆಷಿನ್, ಮೆಷಿನರಿ. ಕಾಮರೇಡ್, ಕಾಮರೇಡರಿ. ಫಿಶ್, ಫಿಶರಿ. ಕಂಪ್ಯಾನಿಯನ್, ಕಂಪ್ಯಾನಿಯನ್ಶಿಪ್. ಚಾಂಪಿಯನ್, ಚಾಂಪಿಯನ್ಶಿಪ್. ಲೀಫ್ಲೆಟ್, ಲೀಫ್ಲೆಟಿಯರ್. ಮೌಂಟೇನ್, ಮೌಂಟೇನಿಯರ್. ಪಪೆಟ್, ಪಪೆಟಿಯರ್. ಸ್ಲೋಗನ್, ಸ್ಲೋಗನಿಯರ್. ಹಂಟರ್, ಹಂಟರೆಸ್. ಸಿಯರ್, ಸಿಯರೆಸ್. ಹೇರ್, ಹೇರೆಸ್. ಮಾಸ್ಟರ್, ಮಾಸ್ಟರಿ. ರಾಕೆಟ್, ರಾಕೆಟರಿ. ಕ್ವಾಕ್, ಕ್ವಾಕೆರಿ. ಲಿಸನರ್, ಲಿಸನರ್ಶಿಪ್. ಡಾಕ್ಟರ್, ಡಾಕ್ಟರ್ಶಿಪ್. ಕಾಂಪಿಟಿಟರ್, ಕಾಂಪಿಟಿಟರೆಸ್. ಲಂಚನ್, ಲಂಚನೆಟ್. ಲಾಂಡ್ರಿ, ಲಾಂಡರೆಟ್. ಪೈಪ್, ಪಿಪೆಟ್. ಈ ಪಳಗಿಕೆಯಲ್ಲಿ ನೆರವಾಗುವಂತೆ ಒಟ್ಟುಗಳನ್ನು ಸೇರಿಸಬೇಕಾಗಿರುವ ಹೆಸರು ಪದಗಳಿಗೆ ಸಾಟಿಯಾಗಬಲ್ಲ ಕನ್ನಡ ಪದಗಳನ್ನು ಕೆಳಗೆ ಕೊಡಲಾಗಿದೆ. ಆಲ್ಕೋಹಾಲ್, ಹೆಂಡ. ಆಂಟಗಾನಿಸ್ಟ್, ಹಗೆ. ಚಾಂಪಿಯನ್, ಗೆಲ್ಲುಗ. ಕಂಪ್ಯಾನಿಯನ್, ಒಡನಾಡಿ. ಕಾಂಪಿಟಿಟರ್, ಪಂತಗಾರ. ಕಾಮರೇಡ್, ಒಡನಾಡಿ. ಡಾಕ್ಟರ್, ಮಾಂಜುಗ. ಫಿಶ್, ಮೀನು. ಹೈರ್, ಮರುಪಡೆಗ. ಹಂಟರ್, ಬೇಟೆಗಾರ. ಲಾಂಡರಿ, ತೊಳೆಮನೆ. ಲೀಫ್ಲೆಟ್, ಮಡಿಯೋಲೆ. ಲಿಸ್ನರ್, ಕೇಳುಗ. ಮೆಷಿನ್, ಪೆರ್ಚೋಟಿ. ಮೌಂಟೇನ್, ಬೆಟ್ಟ. ಪೈಪ್, ಕೊಳವೆ. ಪ್ರೊಫೆಷನಲ್, ಪಳಗುಗ. ಕ್ವಾಕ್, ಸೋಗುಮಾಂಜುಗ. ಸಿಯರ್, ನುಡಿಯಾಡುಗ. ಸ್ಲೋಗನ್, ಗುರಿನುಡಿ. ಲಂಚನ್, ಊಟ. ಮಾಸ್ಟರ್, ಒಡೆಯ. ಅಫಿಷಿಯಲ್, ಮಣಿಹಗಾರ. ಪ್ರಿನ್ಸ್, ಅರಸು ಮಗ. ಪಪೆಟ್, ಬೊಂಬೆ. ರಾಕ್, ಕಲ್ಲು. ಸರ್ಫ್, ತೊತ್ತು.